ಇಂದ್ರಿಯಾಣಂ ನಯನಂ ಪ್ರಧಾನಂ. ಪಂಚೇಂದ್ರಿಯಗಳಲ್ಲೂ ಪ್ರಧಾನವೇ ಕಣ್ಣು. ಈ ಸರ್ಪಕ್ಷಿಪುರದಲ್ಲಿ ಧರ್ಮ ಅಧರ್ಮವನ್ನು ಅವಲೋಕಿಸುವವನೇ ಈ ಸರ್ಪಕಾಯ. ಜಾರುವ ಕ್ಷಣಗಳು ಎಂದಿಗೂ ಬರುವುದು. ಈ ಸುತ್ತುತ್ತಿರುವ ಭೂಲೋಕದಲ್ಲಿ ಅಂಥಾನಂದ ಥೊಕನೆ ಉರಿಯುತ್ತಿರುವ ಅಗ್ನಿಯಸ್ಸನ್ನು ಆರಿಸಲು ಪ್ರಯತ್ನಿಸುತ್ತಿರುವಿಯ ಎಂದಿಗೂ ಸಾಧ್ಯವಿಲ್ಲ. ನಿನ್ನ ಶಿವಭಕ್ತಿಗೆ ಅಂತ್ಯ ನಾನು ಹೊಡುತ್ತೇನೆ. ಸರ್ವ ಸಮಸ್ಯೆಗೂ ಗದಾ ಪ್ರಹಾರವಷ್ಟೇ ಉತ್ತರವಲ್ಲ. ಏ ವಂಶೋದ್ಧಾರಕ, ನೋಡು, ನೀನು ಆವತ್ತು ನನ್ನ ಮಾತು ಕೇಳಿದ್ದರೆ ಇವತ್ತು ನಿನಗೆ ಆ ನನ್ನ ಶತ್ರುವಿನ ಮಗಳ ಜೊತೆ ಪ್ರೇರಿಸಿ ನಿನಗೆ ನಿರಾಶೆ ನೋವು ಎಂದಿಗೂ ಆಗುತ್ತಿರಲಿಲ್ಲ. ಜನ್ಮ ಕೊಟ್ಟ ಜನಕನೇ ಶತ್ರುವಾದಾಗ ನಾ ಬಯಸಿ ಹೋಗಿದ್ದಕ್ಕೆ ಸೋಲಾಗುವುದು ಸಹಜವಲ್ಲವೇ? ವತ್ಸ, ಸೋಲು ನಿನ್ನಂತ ಧೀರ ಪುರುಷನಿಗೆ ಶೋಭೆ ಅಲ್ಲ. ಗೆಲ್ಲಬೇಕು, ಇಲ್ಲವೇ ಕೊಲ್ಲಬೇಕು. ಚಿಕ್ಕಪ್ಪ, ನಾ ಬಯಸಿದ ಪ್ರೀತಿಯನ್ನು ಕೊಲ್ಲುವುದಕ್ಕೆ ನನ್ನನ್ನು ಅಂತರಾತ್ಮ ಒಪ್ಪಬೇಕಲ್ಲವೇ? ಖಡ್ಗಕ್ಕಿಂತ ಹರಿತವಾಗಿದೆಯಲ್ಲ ನುಡಿಗಳು. ವಜ್ರಕಾಯ, ವಜ್ರಕುಶ ತನ್ನ ಶತ್ರುವಿನ ಮಗನೆಂದರಿತು ವರುಣಿಗಳನ್ನು ನಿನ್ನಿಂದ ದೂರ ಮಾಡಿದ ಹಂಸನಂದ. ಈಗ ಆ ಅಭಿವಂದನ ಹೃದಯ ದೇಗುಲದಲ್ಲಿ ವಿರಾಜಮಾನನಾಗಿದ್ದಾಳೆ ನಿರ್ದೇಶಿತ ವರುಣಿಕ. ಚಿಕ್ಕಪ್ಪ, ವರುಣಿಕ ನಾ ಬಯಸಿದ ಪ್ರೀತಿಯನ್ನ ತ್ಯಜಿಸಿದ್ದು ಅನಿವಾರ್ಯ. ಆದರೆ ಆ ಅಭಿವಂದ್ಯ ಸುವರ್ಣ ರುದ್ರಮುನಿಗೆ ಅವನ ಆಜ್ಞೆಯನ್ನ ಮೀರಲಾಗದೆ ವರುಣಿಕಾಳನ್ನ ದೂರ ಮಾಡಿಬಿಟ್ಟ. ಚಿಕ್ಕಪ್ಪ, ದೂರ ಮಾಡಿಬಿಟ್ಟ. ಸಮಯ ಬಂದಾಗ ಉಸಿರು ಕೂಡ ನಮ್ಮ ದೇಹವನ್ನು ಬಿಟ್ಟು ಹೋಗುತ್ತದೆ. ಇನ್ನು ಸಂಬಂಧಕ್ಕೆಲ್ಲಿ ಬೆಳಗಿದೆ ವಜ್ರಾಂಕುಶ? ಪಿತಾಜಿ, ಮಾಡಿದ ತಪ್ಪನ್ನು ಅರಿತು ನನ್ನ ಜೊತೆ ಬಾಳಬೇಕೆಂದು ಬಂದಿದ್ದಾಳೆ ನಿನ್ನ ಶತ್ರುವಿನ ಮಗಳು ವರುಣಿಕ. ವಜ್ರಾಂಕುಶ, ನೋಡು, ಮೋಹಕ್ಕೆ ವಶವಾದವನು ಈ ಧರೆಯಲ್ಲಿ ಮಣ್ಣು ಸೇರಿದ್ದಾರೆ. ನೋಡು, ನನ್ನ ಮಾತು ಕೇಳದಿದ್ರೆ ನೀನು ಈ ಅರಮನೆಯಲ್ಲಿ ಇರಬಹುದು. ಇಲ್ಲವಾದರೆ ಅಣ್ಣ, ವಜ್ರಾಂಕುಶ ಯುವರಾಜಕುಮಾರನಾದರೂ ಹೆತ್ತ ತಾಯಿಯ ವಾತ್ಸಲ್ಯ ಕಂಡಿಲ್ಲ. ಮತ್ತೆ ಹುಡುಕಿ ಬಂದ ವರುಣಿಕಳ ಸಂಬಂಧ ಕಳೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿಯಣ್ಣ? ಮಾತಿನಲ್ಲಿ ಹಿಡಿತವಿರಲಿ. ಅನುಭವಿಸುವುದಕ್ಕೂ ಅಭಿನಯಿಸುವುದಕ್ಕೂ ತುಂಬಾ ವ್ಯತ್ಯಾಸವಿದೆ. ಯಾವ ಮನೆಯಲ್ಲಿ ಶಿವನ ಜಪತಪವಿಲ್ಲವೋ, ಎಲ್ಲಿ ಧರ್ಮವಿಲ್ಲವೋ ಅಲ್ಲಿ ನಾನಿರಲಿಕ್ಕೆ ಎಂದೂ ಸಾಧ್ಯವಿಲ್ಲ. ಇನ್ನು ಮುಂದೆ ಈ ವಜ್ರಾಂಕುಶನಿಗೆ ಯಾವ ಅರಮನೆಯ ವೈಭೋಗವೂ ಬೇಡ, ಯಾವ ಸುಖವೂ ಬೇಡ, ಯಾವ ಅಧಿಕಾರ
ವಿಚಾರವೂ ಬೇಡ. ವಜ್ರಾಂಕುಶ ಸಿರಿ ಸಂಪತ್ತಿನ ಆಸೆಯ ತೊರೆದು ಪಾಶವ ಹರಿಯೋ ಬೇಡ ಬೇಡ ವಜ್ರಾಂಕುಶ ಬೇಡ. ಸರ್ಪಾಕ್ಷಿ ಪ್ರತ್ಯೇಕಿಸಿ ನೀನು ಯಾವ ಸುಖ ಪಡೆಯಬೇಕಂತ ಯಾವ ಸುಖ ಪಡೆಯುವೆ? ಚಿಕ್ಕಪ್ಪ, ಶಿವಭಕ್ತೆ ವರ್ಣಿಕಾಳಿಗೆ ಆಸರೆಯಾಗಿ ಬಾಳನ್ನು ಕೂಡಿ ಶಿವನ ಸನ್ನಿಧಾನದಲ್ಲಿಯೇ ನಾನು ವಾಸಿಸುವೆ. ಅಪ್ಪಾಜಿ, ನಾನಿನ್ನು ಬರುತ್ತೇನೆ. ಚಿಕ್ಕಪ್ಪ, ನಾನಿನ್ನು ಬರುವೆ. ಅರಮನೆ ತೋರಿದ ಪಿತೃವಾತ್ಸಲ್ಯದ ಅರಮನೆ ತೋರಿದ ಪಿತೃವಾತ್ಸಲ್ಯದ ಎಲ್ಲ ಮರೆತು ಸಂಬಂಧಗಳಿಲ್ಲ